ಶಕುನಿ, ಅಂದು ನಿನ್ನ ಅತಭಾಗ್ಯ ಸಹೋದರರ ಮುಂದೆ ನೀನು ಮಾಡಿದ ಶಪಥವೇನಾಯಿತು? ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಶಪಥ? ಏನಿ ಸೋಬಲರಾದ ಶಕುನಿಯ ಆಶ್ವಾಸನೆಗಳನ್ನು ಅವಹೇಳನ ಮಾಡುತ್ತಿರುವ ಅಧಮ ಮರಳುಗಳೇ ಸತ್ತು! ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಗಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಜರಿ ವನ ಸಿರಿ ಮುಖಕಗನ ಅರ್ಪಿತ ಸಹಸ್ರ ಗೌಕ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಶತಸೋದರ ನಿಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಳನಾಗಿ ಸತತವೂ ಸುಮಧುರ ಸಂಗೀತ್ಯ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿ ಸುಜನರ ಸುವರ್ಣಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಕುಟಿಲ ಕುಕ್ಷಿತಿ ಕುಬುದ್ಧಿಯಿಂದ ಕುರುಕುಲ ಸಂಹಾರ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚೂ ತಪ್ಪದೆ ಪಾಲಿಸಿ ಆ ಕಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಬಲಾಢ್ಯ ದುರ್ಯೋಧನನ ಹಕ್ಕಡಗಿಸುವುದು ಸತ್ಯವೆಂದು ಪ್ರಮಾಣಿಸುತ್ತೇನೆ, ಸತ್ಯವೆಂದು ಪ್ರಮಾಣಿಸುತ್ತೇನೆ. ಏನೀ ಕುಕ್ಷಿ ಬಗೆಯ ಕೂಗ ಕಂಡದ ಕರ್ಕಶದ ಕೇಕೆ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೊಳಿಸಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ, ಅಖಂಡ ಭರತ ಖಂಡಕ್ಕೆ ಕೂಕ ಕುಕ್ಷೀಕತೆಯ ಪ್ರವೀಣ ಆಶ್ಚರ್ಯದ ಮಹಾನಿಪುಣ ಈ ಸೌಬಲರಾದ ಶಕುನಿ ಒಡನೆ, ಈ ಸೌಬಲರಾದ ಶಕುನಿ ಒಡನೆ ನಿಮಗಳ ಸೊರಸ ಸಲ್ಲಾಪ ಓ ನನ್ನ ವಂಶಕ್ಷೆ ಕಾರಣಕರ್ತನಾದ ದುರ್ಜಾತ ದುರ್ಮರ್ತ ದುರುಳ ದುರ್ಯೋಧನೇ ಕೇಳು. ಒಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ಆ ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಪ್ಪ ಅಣ್ಣ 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 ಶಿವರಂಜಿನಿ ಅಳಬೇಡಿರೋ ಎನ್ನ ಹತಭಾಗ್ಯರೇ,
ದುರ್ಯೋಧನ ಮಾಡಿದ ಮೋಸಕ್ಕೆ ದುರ್ಯೋಧನ ದುರ್ಯೋಧನ ಮಾಡಿದ ಮೋಸಕ್ಕೆ ಬಲಿ ಕೊಡುವೆನು ನಾನು ರಣರಂಗದಿಂದ ಬಲಿ ಕೊಡುವೆನು ನಾನು ರಣರಂಗದಿಂದ ಅಳಬೇಡಿರೋ ಹತಭಾಗ್ಯ ಸೋದರರೇ ಉಳಿದಿರುವೆನು ನಾ ಅಂದು ನೀ ಮಾಡಿದ ಮೋಸಕ್ಕೆ ಸುಯೋಧನ ಅಂದು ನೀ ಮಾಡಿದ ಮೋಸಕ್ಕೆ ಸುಯೋಧನ ಇಂದಿನ ಯುದ್ಧದಲ್ಲಿ ಮರಣವು ಕಂಡಿನ ಇಂದಿನ ಯುದ್ಧದಲ್ಲಿ ಮರಣವು ಅಳಬೇಡಿರೋ ಉಳಿದಿರುವೆನು ನಿಮಗಾಗಿ ಸೋದರರೇ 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 ದುಷ್ಟ ದುರ್ವಿಧಿಯ ಒಟ್ಟೌಷಧದಿಂದ ಮೆಟ್ಟ ಮೆರೆಯುತ್ತಿರುವ ತುರುಳ ದುರ್ಯೋಧನನೇ ಕೇಳು. ಕರುಣೆ ತೋರಿದ ಸೋದರ ಮಾವನನ್ನೇ ಕೆಣಕಿ ಕಠೋರ ಹೃದಯವನ್ನಾಗಿಸಿದ ಗುರುಕುಲದ ಕುನ್ನೇ ಕೇಳು. ನಾನು ಸಹ ನಿನ್ನಂತೆ ನನ್ನ 99 ಮಂದಿ ಸಹೋದರರೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರಾಜಾದಿರಾಜ ಯಾರಿಗೆ ನರಕದ ಮಾರ್ಗ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು, ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ಆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಗಾಳಿ ಗೋಪುರವಾದವು ದುರ್ಯೋಧನ, ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ, ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಡು ನುಡಿಗಳನ್ನು ಅನುಸರಿಸಿ ಅಡಿಗಡಿಗೂ ನಿನ್ನ ದಾರಿಯನ್ನು ಹೊಡ್ಡಗಟ್ಟಿ ಒದ್ದ ದಾರಿಯಲ್ಲೇ ನಡೆಸುವೆನು. ಇಂದಿನಿಂದ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ಆ ನಿನ್ನ ಹಸ್ತಿನಾಪುರದ ರತ್ನ ಸಿಂಹಾಸನವನ್ನು ರಕ್ತದ ಮಡುವಿನಲ್ಲೇ ಬೆಳಗಿಸಿವೆ. ದುರ್ಯೋಧನ, ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟಿಸಿರು ಬೇಲಗಾಗೆ ಮಾಡಿ ನರಕದ ಮಾರ್ಗವನ್ನು ಹಿಡಿಸುವೆ. ದುರ್ಯೋಧನ, ನರಕದ ಮಾರ್ಗವನ್ನು ಹಿಡಿಸುವೆ. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಶಕುನಿ. ನಿನಗೆ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ
ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕುತವರ್ಮಾದಿಗಳು ತನ್ನ ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ದೂತನ ಸಮಾಚಾರ ತಂದನಲ್ಲವೇ? ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ಶಕುನಿ. ಈ ದುರ್ಯೋಧನು ಅಸಹಾಯ ಶೂರನು ತನ್ನೆಡ ತೋಳ್ಬಲದಿಂದ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲ. ಹೌದರಿ ಈ ಜ್ಞಾತಿ ಹಿಂಸೆ ಸಂಯುತ ಕಲಹ ಉಚಿತವೇ ಶಕುನಿ. ಅಂದು ನಾನು ದೊರಕಿ ಹೋಗಿದ್ದಾಗ ಕೃಷ್ಣನು ಯುದ್ಧವ ಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತನ್ನು ನಿರಾಕರಿಸಿದೆನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮತ್ತು ಪರಿಕ್ರಮಲ್ಲ ಬಿಡಯ್ಯ. ಅಣ್ಣ ಅಣ್ಣ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳೆ ಪ್ರಾತಃ ಕಾಲ ನಮ್ಮ ರಾಜಸಭೆಗೆ ಬಂದು ಶಾಂತಿ ಸಂಧಾನವನ್ನು ನಡೆಸುವನಂತೆ ಅಣ್ಣ. ಏನು ಕೃಷ್ಣ ಹಸ್ತಿನಾವತಿಗೆ ಬಂದಿರುವ? ಹೌದು ಅಣ್ಣ. ತಮ್ಮ ಅತಿಥಿ ಸತ್ಕಾರವನ್ನು ಏರ್ಪಡಿಸು. ಆಧರಿಸುವವರ ಧಿಕ್ಕರಿಸೆ ಅಣ್ಣ. ಆಧರಿಸುವವರ ಧಿಕ್ಕರಿಸಿ, ಆಧರಿಸುವವರ ಧಿಕ್ಕರಿಸಿ, ಆಧರಿಸುವವರ ಧಿಕ್ಕರಿಸಿ, ಸಾಧು ವೇಷಧಾರಿ ಮಿದುರನ ಬಳಿಬೋದ ಪರಿ, ಸಾಧು ವೇಷಧಾರಿ ಮಿದುರನ ಬಳಿಬೋದ ಪರಿ, ಬಲ್ಲೆಯಾಗೆ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕೋಚೋದ್ಯವನು ಬಲ್ಲೆಯ ಈ ನುಡಿ ಅಗ್ರಜ. ಅಣ್ಣ ಕಚ್ಚಪಾದಿ ಸುತರ ಮೃಗಗಳಂತೆ ಕೊಂದ, ಕಚ್ಚಪಾದಿ ಸುತರ ಮೃಗಗಳಂತೆ ಕೊಂದ, ಕಚ್ಚಪಾದಿ ಸುತರ ಮೃಗಗಳಂತೆ ಕೊಂದ, ಕಚ್ಚಪಾದಿ ಸುತರ ಮೃಗಗಳಂತೆ ಕೊಂದ, ವರಹ ವೇಷಧಾರಿ ಚೋರವೇಶು ಅವನಂ, ವರಹ ವೇಷಧಾರಿ ಚೋರವೇಶು ಅವನಂ, ಬಲ್ಲೆಯಾಗಿ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕೋಚೋದ್ಯವನು ಬಲ್ಲೆಯಾಗಿ ನುಡಿ ಅಗ್ರಜ, ಬಲ್ಲೆಯಾಗಿ ನುಡಿ ಅಗ್ರಜ, ಬಲ್ಲೆಯಾಗಿ ನುಡಿ ಅಗ್ರಜ. ಅಣ್ಣ ಆ ದರ್ಪಿತರಾದ ಗೋಪಾಲನು ಅವನಾಗಲೇ ರಾಧಾಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಕುಟೀರವನ್ನು ಆಶ್ರಯಿಸಿರುವಂತ ಎಷ್ಟೊಂದು ಹವ ಹೇಳಲವಣ್ಣ. ಅವ ಹೇಳಲ್ಲ ಪ್ರಿಯ ಸಹೋದರ. ಮತ್ತೆ ಯದುಪತಿಯು ಭಕ್ತ ಪರಾಧೀನನು ಇರಬಹುದು. ಇಂದು ಆತನ ಸತ್ಕಾರ ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ನಡೆ. ಆದರೂ ನಾವು ನೀಡುತ್ತಿದ್ದ ಸತ್ಕಾರವನ್ನು ತಿರಸ್ಕರಿಸಿ ಆ ಕುಟೀರವನ್ನು ಆಶ್ರಯದು ಅಪಮಾನಕರವಣ್ಣ. ದುರಚರವೆಂಬ ಗಲೆ ಹಿಡಿದ ಪಂಥ ಆ ಬಂಡ ಭೀಮನ ರುಂಡವನ್ನು ಚೆಂಡಾಡದೆ ಬಿಡತಕ್ಕವನಲ್ಲ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ ಅಣ್ಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ, ಮದವ ಮುರಿವೆ ನೀಕ್ಷಣ. ಪುಂಡರನ್ನು ಭೇದಿಸಿ ಕೆಲವ ಜಯಿಸಿ ಬರುವೆನ ಅಣ್ಣ. ಪುಂಡರನ್ನು ಭೇದಿಸಿ ಕೆಲವ ಜಯಿಸಿ ಬರುವೆನ, ಮದದಿ ಮೆರವ ಹದಮರನ್ನು ಸಿರವ ತರಿದು ಬರುವೆನ, ಮದದಿ ಮೆರವ ಹದಮರನ್ನು ಸಿರವ ತರಿದು ಬರುವೆನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ಲೇಖಣ, ಮದವ ಮುರಿವೆ ಲೇಖಣ, ಮದವ ಮುರಿವೆ ಲೇಖಣ. ಅಣ್ಣ ಆ ಕೃಷ್ಣನ ಸವಿನುಡಿಗೆ ಮನಸೊತ್ತು ಸಂಧಾನಕ್ಕೆ ಸಮ್ಮತಿಸಿದರೆ ನಮ್ಮ ಗುರುಕುಲಕ್ಕೆ ಕಾರಣ ನೀನೇ ಕಾರಣ ಆಗುವೆ ಸಹೋದರ. ಹೌದು ಅಣ್ಣ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಪುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವು ತಿಳಿಯುವುದು ಅಸದಳವೇ. ಪುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವು ತಿಳಿಯುವುದು ಅಸದಳವೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯ ರಾಹ ಗೊಲ್ಲನ ಮರ್ಮವ ಅರಿಯದ ಈ ಪರಿ ದುಡುಕುವುದೇ ಅಗ್ರಜ.
ಮರ್ಮವ ಹರಿಯದ ಈ ಬರಿ ದುಡುಕುವುದು ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಅಣ್ಣ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದಿಂದಮಗೆ ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದಿಂದಮಗೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಅಣ್ಣ. ಆ ಕೃಷ್ಣನಿಗೆ ಸತ್ಕಾರವಂತ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು. ಸಹೋದರ, ಅಭಿಮಾನಶಾಲಿಯಾದ ನನ್ನ ಸ್ವಶಾಸನ ಮಾಡಲು ನನಗೂ ಒಂದೊಂದು ಸಾರಿ ದುಸ್ಸಾವಾಸ ಎನಿಸುವುದು. ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲಿ ಅಥವಾ ಕೃಷ್ಣನು ಶಾಂತಿ ಸಂಧಾನಕ್ಕಾಗಿ ಇಲ್ಲಿ ಬಂದವನಲ್ಲ ಕೌರವೇಶ್ವರ. ಹೋಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ವಿದುರನ ಮುರುಗು ಜೋಪಡಿಯನ್ನು ಆಶ್ರಯಿಸಿದ್ದನೆಯೇ. ಪ್ರಾರಂಭದಲ್ಲೇ ಸಹಿಸಲಾರದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೋ ನಾ ಕಾಣೆ. ಕೃಷ್ಣನಲ್ಲಿ ನಿನಗಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿರುವನು. ಯಾರು ಅವನ ಭಕ್ತಿ ವೈರ್ಯಗಳ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನೆಂದು ಪೂಜಿಸುವರೋ ಅವರನ್ನು ಧ್ವಂಸ ಮಾಡಿಬಿಡುವನು. ಜಲಾಸಂಧ, ಶಿಶುಪಾಲ ನಿನಗೆ ಎಂತ ಮಿತ್ರಯ್ಯ? ಕಾರಣವಿಲ್ಲದೆ ಅವರನ್ನು ಸಂಹರಿಸಿದ ಕಂಸನನ್ನು ಒದಿಸಿ ಅರುಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೊಳ್ಳರಿಸಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡ ಇಂಥವನಿಗೆ ಮನ್ನಣೆಯೇ ಕುರುರಾಜ. ಹಾಗಾದರೆ ನನ್ನನ್ನೇಕೆ ದ್ವಾರಕ್ಕೆ ಕಳಿಸಿದೆ? ಆ ನಂದ ಗೋಪಾಲನ ಬಳಿಯಲ್ಲಿ ಸಂಧಿ ಯಾಚನೆ ಮಾಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಏನು ಆ ಉದ್ದೇಶ? ಕಾಳ ಸರ್ಪದ ವಿಷಯದ ಅಲ್ಲೊಂದು ಕಿತ್ತು ಕಿತ್ತು ಬಳಿಕಾದರೊಡನೆ ಸರಸ ಮಾಡಬಹುದಲ್ಲವೇ? ಹೌದು ಮಾವ. ಕೃಷ್ಣರಿಗಿಂತ ಅವನ ವಿಜಯೋನ್ಮತ್ತಯಾದವರ ಸೈನ್ಯವು ನಿನಗೆ ಹೆಚ್ಚಿನ ಅವಶ್ಯಕತೆವಾಗಿತ್ತು. ಒಂದು ವೇಳೆ ಕೃಷ್ಣನು ನಿನ್ನ ಪಕ್ಷ ವಹಿಸಿದರೆ ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನಿಸ್ಸಂಕೋಚವಾಗಿ ಕೇಳಬಹುದಿತ್ತು. ಹೌದ್ರಿ, ಆ ಅರ್ಜುನನು ಈ ಸಂಕಟದಿಂದ ನಿನ್ನ ಪಾರು ಮಾಡಿದನಯ್ಯ. ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು. ಹೌದರಿ, ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದಯ್ಯ. ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಧಾರಕರು. ಒಂದು ವೇಳೆ ನೀನು ಸಂಧಿಗೆ ಸಮ್ಮತಿಸಿ ಅವರಿಗೆ ಆಶಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಶಕುನಿ, ಮತ್ತೇನಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಪಾಂಡವರಿಗೆ ರಾಜ್ಯದ ಮೇಲಿರುವ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಒಂದೊಂದರೇನು ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚಲಾಂಜಲಿಡುವುದು ನಿನಗೆ ಉಚಿತವೇ ದುರ್ಯೋಧನ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಹೀ ದೈನ್ಯ ವೃತ್ತಿ ಏಕೆ? ದೇಹಿ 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 ಎಂದು ಯುದ್ಧದ ಹೊರತಾಗಿ ಸರಿಯಾಗಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಬಾರಿ ಬಾರಿಗೂ ಸಂಧಿಯ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಯ್ಯ. ಅದೇನು ಮಾವ ನಿನ್ನ ಸಲಹೆ? ಆ ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು. ನಿನ್ನ ಸಲಹೆ ಹೊರತಾಗಿ ನಾನೇನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ಸಾರ್ವಭೌಮ, ನಡೆ ಚಕ್ರವರ್ತಿ, ನಡೆ ನಡೆ. ಅಥು ಗುರುಕುಲದ ಕುನ್ಯೇ ನಡೆ, ಕುರುಡನ ಮಗನೇ ನಡೆ.
ದುರ್ಯೋಧನ, ನಿನ್ನ ಸತಿ ಭಾನುಮತಿ ಮಂಡಗೆದರ ಮುಂಡೆಯಾಗಿ ಎಂದು ನಿನ್ನ ಮೃತದೇಹದ ಮುಂದೆ ಒಳುತ್ತ ಮಲಗುವಳು. ಒಂದೇ ಒಂದೇ ಶಕುನಿಯ ಮನಸ್ಸಿಗೆ ಶಾಂತಿ, ಒಂದೇ ಶಕುನಿಯ ಮನಸ್ಸಿಗೆ ಆನಂದ, ಒಂದೇ ಶಕುನಿಯ ಮನಸ್ಸಿಗೆ ಪರಮಾನಂದ. ಆನಂದ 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 ಈ ಶಕುನಿಗೆ ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಕುರುಕ್ಷೇತ್ರದ ಸಂಗ್ರಾಮ, ಕೌರವ ವಂಶ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಕೌರವ ವಂಶ ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವರಿಗೆ ಜಯವೋ. ಪಾಂಡವರಿಗೆ ಜಯವೋ, ಕೌರವರಿಗಪ್ಪ ಜಯವೋ. ಆನಂದ ಆನಂದ ಶಕುನಿಗೆ ಪರಮಾನಂದ. ಸೇಡಿನ ಸರ್ಪದ ಮೇಲೆ ಕಾರ್ಕೋಟಕ ವಿಷವನ್ನಾಡಿಟ್ಟೆ. ಸೇಡಿನ ಸರ್ಪದ ಮೇಲೆ ಕಾರ್ಕೋಟಕ ವಿಷವನ್ನು ಮಾಡಿಟ್ಟೆ. ವಿಷದ ಜ್ವಾಲೆಯಲ್ಲಿ ನಿನ್ನ ವಂಶವ ನಾಶ ಮಾಡುವೆ. ವಿಷದ ಜ್ವಾಲೆಯಲ್ಲಿ ನಿನ್ನ ವಂಶವ ನಾಶ ಮಾಡುವೆ. ಆನಂದ ಆನಂದ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ ಆನಂದ. ನಾನು ಮಾಡಿದ ಪಾಪ ಕರ್ಮದ ಫಲವು ವಿಶೇಷವಾಗಿ ತೀರಿ ಎಂದಿಗೆ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು. ಯಾವಾತನ ಮಂಗಳ ಸ್ವರೂಪವು ಅನವರಥವು, ಯಾವಾತನು ಸಕಲ ಜೀವಿಗಳಿಗೆ ಆಧಾರನು, ಸಮಸ್ತಕ್ಕೂ ಕರ್ತನು. ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ ಪರಮಾತ್ಮ ಪರಮಾತ್ಮ, ನಿನ್ನ ದರ್ಶನ ಸೌಭಾಗ್ಯ ಪಡೆಯುವವರೆಗೂ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿರುವೆನು. ಇದು ಈ ಗೋಮಾತೆಯ ಕ್ಷೀರವು ನಿನಗೆ ಸಮರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಎಂದಿಗೆ ದರ್ಶನ ನೀಡಿಯೋ ತಂದೆ? ಕೃಷ್ಣ ಮುಕುಂದ ಮಧುಸೂದನ ಮುರಹರಿಯೇ ಕೃಷ್ಣ ಮಧುಸೂದನ
ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನತ ನೀರಜಲೋಚನ ದರುಶನತ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಪ್ರಭು ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರೋ ನೀರಜಲೋಚನ ದರುಶನ ತಾರೋ ಮೊರೆ ಕೇಳಿ ನೀ ಬಾರೆಯ ನಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ
ಪರಮಾತ್ಮ ಕಡೆಗೂ ಈ ಬಡವನ ಮೊರೆ ಕೇಳಿ ದರ್ಶನವಿಟ್ಟೆಯ ತಂದೆ. ತಮ್ಮ ಪಾದ ಸ್ಪರ್ಶದಿಂದ ನನ್ನ ಕುಟೀರವು ಪಾವನವಾಯಿತು. ಪಾವನವಾಯಿತು ತಂದೆ, ಪಾವನವಾಯಿತು. ಪ್ರಥಮ ವಂದನವಯ್ಯ ಪರಮ ಪುರುಷ. ದಶವಂದನವಯ್ಯ ದಶರಥ ರಾಮನ ಪೂರ್ವ. ಶತವಂದನವಯ್ಯ ಶತಪತ್ರಗಳ ನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಕೋವಿದಯರ ರಸ. ಮುಕೋಟಿ ವಂದನವಯ್ಯ ಮುಚಕುಂದ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮೋ ನಮಃ. ಬೆಳಗಿದೆಯ ಮನ ಮಂದಿರದಿ. ಬೆಳಗಿದೆಯ ಮನ ಮಂದಿರದಿ. ಹರಸಿದೆಯ ಅಂಧಕಾರ ಮನದಲ್ಲಿ. ಹರಸಿದೆಯ ಅಂಧಕಾರ ಮನದಲ್ಲಿ. ಬೆಳಗಿದೆಯ ಮನ ಮಂದಿರದಿ. ಕಡಲೊಳು ಲೀಲೆಯಿಂದಾಡಿದ ಲೋಚನಲೆ ಬಂದೆಯ. ಬಾಲ ಕಡಲೊಳು ಲೀಲೆಯಿಂದಾಡಿದ ಲೋಚನಲೆ ಬಂದೆಯ. ಕಡುಶಿಲೆಯಾದ ಜಡನ ಕಡಿದು ಹರಿಯೇ ಕೃಷ್ಣ ಕೃಷ್ಣ. ಕಡುಶಿಲೆಯಾದ ಜಡನ ಕಡಿದು ಹರಿಯೇ ಅಹಲ್ಯೆಗೆ ರೂಪವ ಕರುಣಿಸಿದೆ. ಅಹಲ್ಯೆಗೆ ರೂಪವ ಕರುಣಿಸಿದೆ. ಕರಳನ ಮೊರೆ ಕೇಳಿದೊರುಳ ಹಿರಣ್ಯನ ಕರಳನ್ನು ಕೊರಳನ್ನು ಹರಿಸಿದೆಯ. ಕರಳನ ಮೊರೆ ಕೇಳಿದೊರುಳ ಹಿರಣ್ಯನ ಕರಳನ್ನು ಕೊರಳನ್ನು ಧರಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಬಕರಿಯ ಸೆರೆಯಿಂದ ಬಿಡಿಸಿದೆಯ. ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಬಕರಿಯ ಸೆರೆಯಿಂದ ಬಿಡಿಸಿದೆಯ. ಹರಿಯನೆಂತೆ ರೂಪವು ನಿನ್ನಯ ಚರಣವನ್ನು ಮನದೊಳಗೆ ಭಜಿಸುವೆನು. ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ.
ನಾನು ಮಾರ್ಗಾಯಾಸದಿಂದಾಗಿ ಬಹಳವಾಗಿ ದಣಿದು ಬಂದಿರುವೆನು. ಏನಾದರೂ ಆಹಾರವನ್ನು ಕೊಡುವಿದರಾ? ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಡಗಿಸಿಕೊಂಡು ಸಕಲ ಚರಾಚರ ವಸ್ತುಗಳನ್ನು ಕಾಪಾಡುತ್ತಿರುವ ತಮಗೆ ಅಣುಸ್ವರೂಪಿಯಾದ ನಾನು ಏನು ಕೊಡುತ್ತಾನೆ ಕೊಡಬಲ್ಲೆ ದೇವ? ಏನು? ಪಡವಿಯೋಳ್ ಭಕ್ತ ಶಿರೋಮಣಿ ಪಡವಿಯೋಳ್ ಭಕ್ತ ಶಿರೋಮಣಿ ಬಲ್ಲೆ ನಿನ್ನಯ ಮನವ ಬಲ್ಲೆ ನಿನ್ನಯ ಮನವ ಭಕ್ತಿಯ ಜನಿಸಿದ ಭಕ್ತನೆ ನಿನಗಿಂತ ಉತ್ತಮನೆ ಭಕ್ತನೆ ನಿನಗಿಂತ ಉತ್ತಮನೆ ಬಲ್ಲೆ ನಿನ್ನಯ ಮನವ ಬಲ್ಲೆ ನಿನ್ನಯ ಮನವ ಸರ್ವತವು ನನ್ನನ್ನೇ ಧ್ಯಾನಿಸುತ್ತ ಪ್ರಪಂಚದ ಭೋಗ ವಸ್ತುವನ್ನೆಲ್ಲ ತೊರೆದು ಗೋಮಾತೆಯ ಕ್ಷೀರಪಾನದಿಂದಲೇ ಜೀವಿಸುತ್ತಿರುವ ಈ ನಿನ್ನ ದೃಢಭಕ್ತಿಯು ನನಗೆ ತಿಳಿದು ನನ್ನ ದೇಹವು ಬಹಳವಾಗಿ ಬಳಲಿರುವುದು. ಏನಾದರೂ ಆಹಾರವನ್ನು ಕೊಡುವಿದರಾ? ಪರಮಾತ್ಮ ನನ್ನ ಬಳಿಯಲ್ಲಿ ಇನ್ನೇನಿರುವುದು? ಗೋಮಾತೆಯ ಕ್ಷೀರವಿಲ್ಲದೆ ಮತ್ತಿನ್ನೇನು ಇಲ್ಲ ಗುರುದೇವ. ಏನು ಕ್ಷೀರವೇ? ನನಗೆ ಅತ್ಯಂತ ಪ್ರಿಯವಾದ ಆಹಾರವೂ ಅದಲ್ಲವೇ? ಹಿಂದೆ ಕುಚೇಲನು ಭಕ್ತಿಯಿಂದ ತಂದುಕೊಟ್ಟ ಅವಲಕ್ಕಿಯ ರುಚಿಯು, ರಾಮನಾವತಾರದಲ್ಲಿ ಭಕ್ತಳ ಶಬರಿ ಕಚ್ಚಿ ನೋಡಿ ಹಾರಿಸಿಟ್ಟ ಹಣ್ಣುಗಳ ರುಚಿಯು ಈಗಲೂ ನನಗೆ ಸವಿದಂತಿದೆ. ನಿನ್ನಲ್ಲಿರುವ ಕ್ಷೀರವು ಅದಕ್ಕಿಂತ ಅತ್ಯುತ್ತಮವಾದದ್ದು. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ. ಏಕೆ ಇದರ ತವಕವನ್ನು ಕೊಡುತ್ತಿರುವೆ? ಪರಮಾತ್ಮ ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆ ದೇವ. ಏನು ಇದ್ದ ಕ್ಷೀರವನ್ನು ನನಗೆ ಸಮರ್ಪಿಸಿ ನೀನೇ ಸ್ವೀಕರಿಸಿಬಿಟ್ಟೆಯ? ಹೌದು. ಹಾಗಾದರೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷವು ಇರಬೇಕಲ್ಲದೆ, ಇಲ್ಲಿ ಅದನ್ನೇ ತೆಗೆದುಕೊಂಡು ಬಾ. ಹಾಗೆ ಆಗಲಿ ದೇವಾ. ಈಗ ಸ್ವೀಕರಿಸಿ. ನೋಡಿ ದೇವೇಂದ್ರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲ ಎಂದು ಹೇಳಿದ ನೀನು ಎಂತಹ ಸುಳ್ಳುಗಾರನಯ್ಯ. ಪರಮಾತ್ಮ ಇದರಿಂದ ತಮ್ಮ ತುದಿನಾಲಿಗೆಯೂ ನೆನೆಯುವುದಿಲ್ಲವಲ್ಲ ದೇವ? ಏಕೆ ನೆನೆಯುವುದಿಲ್ಲ? ನೋಡುತ್ತಿರು. ಭಕ್ತ ಶಿರೋಮಣಿ ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿ ಮನೆಯಲ್ಲಿ ಕ್ಷೀರವಿಲ್ಲ ಎಂದು ಹೇಳಿದೆ. ಈ ನಿನ್ನ ಕುಟೀರದ ತುಂಬ ಕ್ಷೀರ ಸಾಗರವೇ ತುಂಬಿ ಹರಿಯುತ್ತಿರುವ ಧನ್ಯನಾದೆ.
ಧನ್ಯನಾದೆ ಪರಮಾತ್ಮ. ಭಕುತಿಗೆ ನೀವಲಿದು ಭಕುತರನ್ನೇ ಕಾಲ್ವ ಪರಮಾತ್ಮ. ಭಕುತಿಗೆ ನೀವಲಿದು ಭಕುತರನ್ನೇ ಕಾಲ್ವ ಶರಣರ ಪೊರೆವ ಕರುಣ ಸಾಗರ. ಭಕುತರ ಕಾಯ್ವ ಶರಣರ ಕಾಯ್ವ ನಂಬಿದೆ ನಿನ್ನಯ ಪಾದವ ಎನ್ನಯ್ಯ. ನಂಬಿದೆ ನಿನ್ನಯ ಪಾದಾರ ಎನ್ನಯ್ಯ. ಕಡಲ ಶಯನೆ ನಿನ್ನ ಹೃದಯ ಮಧ್ಯದಿ ನನ್ನ. ಕಡಲ ಶಯನೆ ನಿನ್ನ ಹೃದಯ ಮಧ್ಯದಿ ನನ್ನ. ಹಾಲಾಮೃತವೇ ಆ ಕ್ಷೀರಪಾನ. ಹಾಲಾಮೃತವೇ ಆ ಕ್ಷೀರಪಾನ. ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ದ ಸೋಪಾನ. ಮುಕ್ತಿಯ ಮಾರ್ಗಕ್ಕೆ ಕೊಂಡೊಯ್ದ ಸೋಪಾನ. ಸುಗುಣ ತರಂಗನ ಸೃಜನ ಮನೋರಂಜನ ಕಂಡೇ ಬಲು ಮೋದಗೊಂಡೆ. ಕಂಡೇ ಬಲು ಮೋದಗೊಂಡೆ. ಸುಗುಣ ತರಂಗನ ಕೃಷ್ಣನ ಮಾಧವನ ಪರಮಾತ್ಮ. ನಿನ್ನನ್ನು ಪಡೆದ ಆ ವಸುದೈವ ದೇವಿಕೆರೇ ಧನ್ಯರು ತಂದೆ, ಧನ್ಯರು. ವಿದುರ, ಪರಮಾತ್ಮ. ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನರ ಆಸ್ಥಾನಕ್ಕೆ ಹೋಗಬೇಕಾಗಿದೆ. ಅದಕ್ಕಿಂತ ಮೊದಲು ಸೋದರತಿಯಾದ ಕುಂತಿ ದೇವಿಯೊಡನೆ ರಹಸ್ಯದ ಮಾತುಗಳನ್ನು ಚರ್ಚಿಸಬೇಕಾಗಿದೆ. ನಂತರ ರಾಜ್ಯಸಭೆಗೆ ಬರುವನು. ಅಲ್ಲಿ ಒಂದು ವಿಚಿತ್ರ ಪ್ರಸಂಗವೂ ನಡೆಯುವುದು. ನೀನು ಭಾವಿದ್ರ ಹಾಗೆ ಆಗಲಿ ಪರಮಾತ್ಮ, ಹಾಗೆ ಆಗಲಿ. ಕೃಷ್ಣ ಕೃಷ್ಣ ನೀನೇ ನನ್ನ ಪ್ರಾಣ ರಮಣ. ನೀನೇ ನನ್ನ ಪ್ರಾಣ ರಮ ರಮಣ.
ಪ್ರಾಣ ರಮಾರಮಣ ನೀನೇ ನನ್ನ ಪ್ರಾಣ ರಮಾರಮಣ ಕೃಷ್ಣ ಕೃಷ್ಣ